ಕಣ್ಣಿಗೆ ರಾಚುವ ಬವಣಿಗಳ ಮಧ್ಯೆ ಹಣಕ್ಕೆ ಕೈಚಾಚುವ ಹಣ ಸಿಕ್ಕರೆ ಬಾಚುವ ಮಂದಿಗೇನೂ ನಮ್ಮಲ್ಲಿ ಕೊರತೆ ಇಲ್ಲ. ಆದರೆ ಹೊಸ ರಸ್ತೆಯಿಂದಲೇ ಬಾಚುವ ಪ್ರಕ್ರಿಯೆ ಮಾತ್ರ ಇಲ್ಲಿ ಚಾಚು ತಪ್ಪದಂತೆ ನಡೆಯುತ್ತಿದೆ. ಮಾರ್ಗ ನಿರ್ಮಿಸಿ ಎಂದರೆ ಗುತ್ತಿಗೆದಾರರು ರಾಜಮಾರ್ಗವನ್ನು ಬಿಟ್ಟು ದುರ್ಮಾರ್ಗ ಹಿಡಿಯುವುದೇ ಇಲ್ಲಿ ಆಗಿರುವುದು ಇದೆ. ಮಡಿಕೇರಿಯಲ್ಲಿ ಮಳೆಯಾಗುತ್ತಿದೆ ಎಂದು ಎಳೆ ಎಳೆಯಾಗಿ ಬಿಡಿಸಿ ಹೇಳಿದರು. ಅದೇ ಸಮಯಕ್ಕೆ ಗುತ್ತಿಗೆದಾರರು ಡಾಮರು ರಸ್ತೆಗೆ ಕೈ ಹಾಕಿದ್ದಾರೆ. ಸುರಿಯುವ ಮಳೆಯ ಮಧ್ಯೆ ಎಲ್ಲೋ ದೂರದಲ್ಲಿ ಮಿಶ್ರಣ ಮಾಡಿದ ಡಾಮರನ್ನು ತಂದು ರಸ್ತೆಗೆ ಲೇಪಿಸಿದ್ದಾರೆ. ಪರಿಣಾಮವಾಗಿ ಡಾಮರಿಗೆ ಜಲ್ಲಿಕಲ್ಲುಗಳು ಅಂಟದೆ ಪ್ರಮಾದವೇ ಘಟಿಸಿ ಹೋಗಿದೆ. ವಾಹನಗಳು ಸಂಚರಿಸುವಾಗ ಅಥವಾ ಜನರು ನಡೆದಾಡುವಾಗ ಜಲ್ಲಿಕಲ್ಲುಗಳು ಎದ್ದು ಬರುತ್ತಿವೆ. ಕಲ್ಲಿನ ರಾಶಿಯೇ ಅರಳು ಚೆಲ್ಲಿದಂತೆ ರಸ್ತೆಯಿಡೀ ವ್ಯಾಪಿಸಿದೆ. ಇದು ಮಡಿಕೇರಿಯ ಕೋಟೆಮಾರಿಯಮ್ಮ ದೇಗುಲ ರಸ್ತೆಯಿಂದ ಕವಲೆಡೆಯುವ ಏರು ರಸ್ತೆ. ವಾರ್ಡ್ ಸದಸ್ಯ ರಾಜೇಶಲ್ಲಪ್ಪ ಅವರ ಗಮನಕ್ಕೂ ಬಾರದೆ ಗುತ್ತಿಗೆದಾರರು ಏಕಾಏಕಿ ರಸ್ತೆಗೆ ಡಾಮರು ಹಾಕಿ ಕೆಲಸವಾಯಿತು ಎಂದಿದ್ದರು. ಆದರೆ ಕಾಮಗಾರಿ ಮುಗಿದ ಕೆಲವೇ ದಿನಗಳಲ್ಲಿ ರಸ್ತೆಯಲ್ಲಿ ಜಾಳು ಜಾಳಾಗಿ ಜಲ್ಲಿಕಲ್ಲುಗಳ ರಾಶಿಯೇ ಬಿದ್ದಿತ್ತು. ಇದೀಗ ಗುತ್ತಿಗೆದಾರರು ತಮ್ಮ ಸಿಬ್ಬಂದಿಗಳ ಮೂಲಕ ರಸ್ತೆಯಲ್ಲಿ ಬಾಚುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಜಲ್ಲಿಕಲ್ಲುಗಳನ್ನು ಗುಡಿಸಿ ರಾಶಿ ಹಾಕುತ್ತಿದ್ದಾರೆ. ನಗರಸಭೆಯ ಪ್ರಕಾರ ಜಲ್ಲಿಕಲ್ಲುಗಳನ್ನು ಗುಡಿಸಿ ತೆಗೆಯುವ ಕೆಲಸಕ್ಕೆ ಗುತ್ತಿಗೆದಾರರೇ ಹೊಣೆ. ಹೆಚ್ಚುವರಿ ಯಾವುದೇ ಹಣ ನೀಡುವುದಿಲ್ಲ. ಏನೇ ಆದರೂ ಒಂದಿಷ್ಟು ದೂರದೃಷ್ಟಿಯಿಂದ ಕೆಲಸ ಮಾಡುವ ಮತ್ತು ಕೆಲಸ ಮಾಡಿಸುವ ಹೊಣೆ ಸಂಬಂಧಿಸಿದವರಿಗೆ ಇರಬೇಕಿತ್ತು. ಈಗಾಗಲೇ ಮಡಿಕೇರಿಯ ರಸ್ತೆಗಳಲ್ಲಿ ಹೊಂಡ ಗುಂಡಿಗಳು ವಿಸ್ತಾರವಾಗುತ್ತಿವೆ. ವಾಹನ ಸವಾರರು ಮುಗ್ಗರಿಸುತ್ತಿದ್ದಾರೆ. ಪಾದಚಾರಿಗಳ ಮೇಲೆ ಕೆಸರಿನ ಸಿಂಚನವಾಗುತ್ತಿದೆ. ರಸ್ತೆ ಕೆಲಸಗಳನ್ನು ಮೊದಲೇ ಮಾಡಿಲ್ಲ ಯಾಕೆ ಎಂದು ಪ್ರಶ್ನಿಸಿದರೆ ಉತ್ತರವು ಸಿದ್ಧವಿದೆ. ಸರ್ಕಾರದ ಅನುದಾನಕ್ಕಾಗಿ ಕಾಯ್ದು ಕುಳಿತುಕೊಳ್ಳುವ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇನ್ನು ಮುಂದಾದರೂ ಮಳೆಗೂ ಮುನ್ನ ಅನುದಾನ ಹೊಂದಿಸಿ ರಸ್ತೆಗಳಿಗೆ ಕಾಯಕಲ್ಪ ನೀಡಬೇಕಿದೆ.